ಮುದಬಿಹಾಳ್ ತಾಲೂಕಿನ ಕಾಳಗಿ ರಸ್ತೆಯು ಸಂಪೂರ್ಣ ಹದಗೆಟ್ಟು ಹೋಗಿದ್ದು ವಾಹನ ಸವಾರರು ಅಧಿಕಾರಿಗಳ ಮತ್ತು ರಾಜಕಾರಣಿಯವರ ಗಮನಕ್ಕೆ ತಂದು ಸುಮಾರು 2 ವರ್ಷಗಳು ಗತಿಸಿದವು. ಆದರೆ ಅವರು ಇನ್ನೂ ಮಾತ್ರ ರಸ್ತೆ ದುರಸ್ತಿಗೆ ಯಾರೂ ಮುಂದಾಗಿಲ್ಲ. ನಮ್ಮ ಗೋಳು ಮಾತ್ರ ಯಾರೂ ಕೇಳುತ್ತಿಲ್ಲ. ಕಾಳಗಿ ಆಸ್ಪತ್ರೆಯ ಒಂದು ಮುದಬಿಹಾಳ್ ತಾಲೂಕಿನಲ್ಲಿ ಹೆರಿಗೆಗೆ ಸಂಬಂಧಪಟ್ಟಂತೆ ಜಿಲ್ಲೆಯಲ್ಲಿಯೇ ಪ್ರಸಿದ್ಧವಾಗಿದೆ. ಆದರೆ ಆಸ್ಪತ್ರೆಗೆ ತೆರಳಲು ಒಂದು ಸುವ್ಯವಸ್ಥಿತವಾದ ರಸ್ತೆ ಕೂಡ ಇಲ್ಲ ಎಂದು ಸಾರ್ವಜನಿಕರು ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಅಧಿಕಾರಿಗಳು ಮತ್ತು ಶಾಸಕರು ಸಾರ್ವಜನಿಕರಿಗೆ ಉಡಾಫಿ ಉತ್ತರ ಕೊಡುವುದು ಬಿಟ್ಟು ರಸ್ತೆ ದುರಸ್ತಿಯನ್ನು ಶೀಘ್ರದಲ್ಲಿ ಮಾಡಬೇಕು ಎಂದು ಕಾಳಗಿ ಗ್ರಾಮಸ್ಥರು ಮುದಬಿಹಾಳ್ ತಹಸೀಲ್ದಾರ್ ಅವರಿಗೆ ಮತ್ತು ಮುಖ್ಯ ಇಂಜಿನಿಯರ್ ಕಚೇರಿ PWD ಮುದಬಿಹಾಳ್ ಇವರಿಗೆ ಮನವಿಯನ್ನು ನೀಡಿದರು. ರೌತಪ್ಪ ಮಾದರ್, ಮೌನೇಶ್ ಬಡಿಗೇರ್, ಪುನೀತ್ ಸಂಗಮತ್, ಹಸನಬಾ ಬೆನ್ನೂರ್, ಬಸಯ್ಯ ಹಿರೇಮಠ್, ಬಸವರಾಜ್ ಗಂಜಿಹಾಳ್, ಸುನೀಲ್ ವಾಡಿಯರ್, ಮಾದಣ ನಡಹಟ್ಟಿ ಇತರರು ಇದ್ದರು. ಮುದ್ದೆಬೇಳ ತಾಲೂಕಿನ ಕಾಳಗಿ ಗ್ರಾಮದ ಸಾರ್ವಜನಿಕರಾದ ನಾವು ಈ ಮೂಲಕ ತಮ್ಮಲ್ಲಿ ಬರಕೊಡುವ ವಿನಂತಿ ಅರ್ಜಿ ಏನೆಂದರೆ, ಕಾಳಗಿ ಗ್ರಾಮದ ಮುಖ್ಯ ರಸ್ತೆಯು ತೀರಾ ಹದಗೆಟ್ಟು ಹೋಗಿದ್ದು, ಇದನ್ನು ದುರಸ್ತಿ ಮಾಡದೇನೆ ಇಲ್ಲ ಸಲ್ಲದ ಸುಳ್ಳು ಹೇಳಿ ಜಾರಿಕೊಳ್ಳುವ ಕೆಲಸ ಮಾಡುತ್ತಿರುವ ಅಧಿಕಾರಿಗಳು ಹಾಗೂ ಶಾಸಕರ ನಡೆ ನಮಗೆ ಬೇಸರ ಬಂದಿದೆ. ಹಿಂದಿನ 2 ವರ್ಷದಿಂದ PWD ಅಧಿಕಾರಿಗಳಿಗೆ ನೇರವಾಗಿ ಸಂಪರ್ಕಿಸಿದರೂ ಸಹ 2 ತಿಂಗಳಲ್ಲಿ ಮಾಡುತ್ತೇವೆ. ಟೆಂಡರ್ ಹಂತದಲ್ಲಿ ಬಾಕಿ ಇದೆ. ರಸ್ತೆ ದುರಸ್ತಿ ಮಾಡುವಷ್ಟೇ ಅಲ್ಲದೆ ಅಗಲೀಕರಣಕ್ಕೆ ಅನುಮೋದನೆ ಬಯಸಿದ್ದೇವೆ. ಇನ್ನೇನು ಕೆಲವೇ ತಿಂಗಳಲ್ಲಿ ಮಾಡುತ್ತೇವೆ ಎಂದು ಹೇಳುತ್ತಾ ಬಂದು ಈಗ ಟೆಂಡರ್ ಆಗಿಲ್ಲ, ಆದ ಮೇಲೆ ಮಾಡುತ್ತೇವೆ ಎನ್ನುತ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಶಾಸಕರಿಗೂ ತಿಳಿಸಿದರು, ನೋಡೋಣ ಮಾಡೋಣ ಅನ್ನುವ ಮಾತಲ್ಲೇ ಕಾಲಹರಣ ಮಾಡುತ್ತಿದ್ದು ರೈತಾಪಿ ವರ್ಗದ ಜನರಿಗೆ ಹಾಗೂ ಊರಿನ ಸಾರ್ವಜನಿಕರಿಗೆ ಅತೀವ ತೊಂದರೆಯಾಗಿದೆ. ಇದಲ್ಲದೆ ದಿನನಿತ್ಯ ಆಸ್ಪತ್ರೆಗೆ ಬರುವ ರೋಗಿಗಳಿಗೂ ತುಂಬ ಕಿರಿಕಿರಿ ಉಂಟು ಮಾಡಿದೆ. ಈ ರಸ್ತೆಗೆ ಆಂಬ್ಯುಲೆನ್ಸ್ ಸಂಚಾರ ಸ್ಥಗಿತವಾಗಿ 2 ತಿಂಗಳಾಯಿತು. ಊರಿನ ಶಾಲಾ ಕಾಲೇಜಿನ ಮಕ್ಕಳು ವಿದ್ಯಾರ್ಥಿಗಳಿಗೆ ಸರಿಯಾಗಿ ಬಸ್ ಸಂಚಾರ ಇರದ ಒಂದು ವರ್ಷ ಗತಿಸುತ್ತಾ ಬಂದಿದೆ. ಸಂಬಂಧಿಸಿದ ಅಧಿಕಾರಿಗಳು ಬೇಜವಾಬ್ದಾರಿ ತೋರದೆ ಅತಿ ಶೀಘ್ರವಾಗಿ ರಸ್ತೆ ಕಾಮಗಾರಿಯನ್ನು ಮಾಡಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತದೆ. ಇಲ್ಲವಾದರೆ ಮುದ್ದೇಬಿಹಾಳ್ ಮತ್ತು ಆಲಮಟ್ಟಿ ಸಂಪರ್ಕಿಸುವ ಮುಖ್ಯ ರಸ್ತೆಯನ್ನು ತಡೆಗಟ್ಟಿ ಉಗ್ರವಾದ ಹೋರಾಟ ಮಾಡಲಾಗುವುದು. ಮುತ್ತೂಟ ಕಳಕಿ, M2TV ನ್ಯೂಸ್, ವಿಜಯಪುರ.